ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್ ಗ್ರೋ ವಿತ್ ಐರಾ. ಇವತ್ತು ಮಕ್ಕಳಿಗೆ ಏನೇನು ಪ್ರಾಬ್ಲಮ್ಗೆ ಏನೇನು ಮನೆ ಮದ್ದು ಕೊಡ್ಬೋದು ಅಂತ ತೋರಿಸ್ಕೊಡ್ತೀನಿ ನಿಮಗೆ. ಇದು ಮಗುಗೆ ಸಾಮಾನ್ಯ ಕೋಲ್ಡ್ ಕಾಫ್ ಬೇಗ ಆಗ್ತಾ ಇರುತ್ತೆ. ಅದು ಕೋಲ್ಡ್ ಆಗ್ತಾ ಇದ್ದಂಗೆ ಆಟೋಮೆಟಿಕ್ಕಾಗಿ ಮೈ ಬಿಸಿ ಬಂದ್ಬಿಡುತ್ತೆ. ಅದಕ್ಕೆ ತೋರಿಸ್ಕೊಡ್ತೀನಿ ಯಾವ ರೀತಿ ಮಾಡೋದು ಅಂತ. ಇದು ಬಜೆ ಅಂತ ಅಂತಾರೆ, ಇದು ಬಜೆ ರೂಟ್. ಇದನ್ನು ಮಕ್ಕಳು ತಾಯಿ ಅಂತಾರೆ. ಇದು ಎಲ್ಲದಕ್ಕೂ ಯೂಸ್ ಮಾಡ್ಬೋದು ಮಗುಗೆ, ತುಂಬಾ ಒಳ್ಳೆಯದು ಇದು. ಇದು ಹೊಟ್ಟೆ ನೋವಿಗೆ ಆಗಲಿ, ಜೀರ್ಣ ಆಗದೆ ಇದ್ದರೆ ಗ್ಯಾಸ್ಟ್ರಿಕ್ಕಿಗೆ ಆಗಲಿ, ಇನ್ನೊಂದು ಜ್ವರಕ್ಕೆ ಆಗಲಿ ಏನಕ್ಕಾದ್ರೂ ಯೂಸ್ ಮಾಡ್ಬೋದು. ಇದು ಬಜೆ ಅಂತ ಇದು ರೂಟು. ಇನ್ನೊಂದು ಇದು ಜಾಯಿಕಾಯಿ, ಇದು ಜಾಯಿಕಾಯಿ ಇದು. ಮತ್ತು ಇದು ಒಣಶುಂಠಿ ಇದಾರು ಯೂಸ್ ಮಾಡ್ಬೋದು. ನೀವು ಹಸಿ ಶುಂಠಿನಾರು ಯೂಸ್ ಮಾಡ್ಬೋದು ಕೋಲ್ಡು ಕಾಫು ಮತ್ತು ಜ್ವರಕ್ಕೆ. ಮತ್ತು ಇದು ಒಂದು ಲವಂಗ ಮತ್ತು ಒಂದು ಮೆಣಸು. ಮತ್ತು ಇದು ರೂಟು. ಇದು ಜ್ಯೇಷ್ಠ ಮಧು ಅಂತ ಅಂದ್ಬಿಟ್ಟು ಇದು ಪೌಡ್ರ್ ಇದೆ ನನ್ನ ಹತ್ರ. ಇದು ತೇಯಕ್ಕೆ ಅಂತ ಅಂದ್ಬಿಟ್ಟು ತೋರಿಸ್ಕೊಡ್ತೀನಿ. ಇದು ಹೀಗೆ ಸುತ್ತಿ ಕಲ್ಲಲ್ಲಿ ತೇಯ್ದುಬಿಟ್ಟು ನೆಕ್ಸೋದು ಮಗುಗೆ. ಈ ಕಲ್ಲು ಚೆನ್ನಾಗಿರೋದು ತೊಳೆದು ಇದು ಬಿಸಿನೀರಲ್ಲಿ ಹಾಕಿ ಕುದಿಸಿ ತೊಳೆದಿರೋದು. ಇದು ಸಾಮಾನ್ಯ ಇದು ಜಾಯಿಕಾಯಿ ಎಲ್ಲ ತೇಯ್ದು ನೆಕ್ಸ್ತಾ ಇದ್ವಿ, ಅದೇ ಕಲ್ಲಿದು. ಇಷ್ಟಾಗಲ ಕಲ್ಲಿಟ್ಕೊಂಡಿದ್ವಿ ಕ್ಲೀನಾಗಿ. ಇದಕ್ಕೆ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮತ್ತು ಇದಕ್ಕೆ ಸ್ವಲ್ಪ ಚಿಟಕಿ ಇಷ್ಟು ಅರಿಶಿನ ಮತ್ತು ಹನಿ, ಒಂದೇ ಒಂದು ಡ್ರಾಪು. ಇದೇ ಸಿಹಿ ಬರುತ್ತೆ. ಇದು ಜ್ಯೇಷ್ಠ ಮಧು ಇದೆಯಲ್ಲ, ಇದೇ ಸ್ವೀಟ್ ಬರುತ್ತೆ. ಇದು ಇಷ್ಟೇ ಇದ್ರೂ ಸಾಕು. ಇದು ಕೆಮ್ಮಿಗೆ ಅಂತೂ ತುಂಬಾ ಒಳ್ಳೆಯದು. ಕೋಲ್ಡು ಕಾಫ್ಗೆ ಮಕ್ಕಳಿಗೆ ತುಂಬಾ ಒಳ್ಳೆಯದು. ಅದು ಪೌಡ್ರ್ ಇದೆ ನನ್ನ ಹತ್ರ. ಇದಿರಲಿಲ್ಲ, ಚಕ್ಕೆ ಇರಲಿಲ್ಲ, ಸುಮಾರಾಗಿರೋ ಸ್ವಲ್ಪ ಚಕ್ಕೆ ಇತ್ತು, ಅದನ್ನು ತೊಗೊಂಬಂದಿದ್ದೀನಿ. ತೋರಿಸ್ತೀನಿ ನಿಮಗೆ. ಇದು ಕಾದ ಆರಿರೋ ನೀರು, ತಾಯಿ ಹಾಲ್ಗಾರು ತೆಗೆದ್ಬೋದು, ಇಲ್ಲ ಕಾದ ಆರಿರೋ ನೀರು. ಇದು 1 ಡ್ರಾಪ್ ಹಾಕ್ಕೊಳ್ಳಿ. 1 ಡ್ರಾಪ್ ಹಾಕ್ಕೊಂಡು ಎಲ್ಲ 2-3 ಸುತ್ತು ಹೀಗೆ ಸುತ್ತದು. ಒಂದು 5-6 ಸಲ ಹೀಗೆ ಮಾಡಿದ್ರೆ ಸ್ವಲ್ಪ ಬರುತ್ತೆ, ಪೇಸ್ಟ್ ರೀತಿ ಬರುತ್ತೆ. ಇದು ಪೇಸ್ಟ್ ರೀತಿ ಬರುತ್ತೆ. ತೀರಾ 6 ತಿಂಗಳು ಒಳಗಡೆ ಸಣ್ಣ ಮಕ್ಳಿಗಾದರೆ ಒಂದು 2-3 ಸುತ್ತಾದರೂ ಸಾಕು ತೇಯೋದು. ಇದು ಸ್ವಲ್ಪ ದೊಡ್ಡ ಮಕ್ಕಳಿಗೆ 9+ ಸ್ವಲ್ಪ ಒಂದು ಮೆಣಸು ಕಾಳು ಗಾತ್ರ ಅಷ್ಟು ಬರಬೇಕು, ಆ ರೀತಿ ತೇಯಬೇಕು ಇದು. ಮತ್ತು ಡ್ರೈ ಆದರೆ ಮತ್ತೆ 1 ಡ್ರಾಪ್ ನೀರು ಹಾಕ್ಕೊಳ್ಳೋದು. ನೋಡಿ, ಈ ರೀತಿ ಬರಬೇಕು. ಒಂಥರ ಮಾಡ್ತಾ ಇರ್ತಾರೆ, ಸಿನ ಅಂತ ಇರ್ತಾರೆ, ಸಿಡಿ ಮಾಡ್ತಾ ಇರ್ತಾರೆ ಮಕ್ಕಳು. ಒಂಥರ ಕಾಫು ಕೋಲ್ಡು ಜ್ವರ ಥರ ಮೈ ಹರ್ಷ ಇರಲ್ಲ ಮಕ್ಕಳಿಗೆ. ಆವಾಗ ಈ ಥರ ಮಾಡಿಕೊಡಿ, ತುಂಬಾ ಒಳ್ಳೆಯದಿದು. ಮತ್ತು ಜಾಯಿಕಾಯಿ ಒಂದು 2-3 ಸುತ್ತು ಇರಿ, ಸೇಮ್ ಅದಕ್ಕೇ ಸ್ವಲ್ಪ ಬ್ರೌನಿಶ್ ಆಗಿ ಬರುತ್ತೆ. ಮತ್ತೆ ಡ್ರೈ ಆಗ್ತಾ ಇರುತ್ತೆ. 1 ಡ್ರಾಪು ವಾಟರ್ ಹಾಕೋತಾ ಇರಬೇಕು. ಇದು ನೋಡಿ, ಈ ಥರ ಬ್ರೌನಿಶ್ ಬರುತ್ತೆ ಇದು. ಇಷ್ಟು. ಮತ್ತು ಇದೊಂದು 5-6 ಸುತ್ತು ಲವಂಗ, ಇದೊಂದು ಅಷ್ಟೇ ಇಕ್ತೇವೆ. ಮತ್ತು ಡ್ರೈ ಆಗುತ್ತೆ. 1 ಡ್ರಾಪ್ ವಾಟರ್ ಹಾಕ್ಕೊಳ್ಳಿ. ಈ ಕಾಳು ಮೆಣಸು ಇರುತ್ತಲ್ಲ, ಪೆಪ್ಪರು, ಇದನ್ನೊಂದು 2-3 ಸುತ್ತು. ಮತ್ತು ಶುಂಠಿ 1-2-3 ಸುತ್ತು. ಇದು ಒಣಶುಂಠಿ ಅಂತ ಅಂತಾರೆ, ಇಲ್ಲಾಂದರೆ ನೀವು ಮಾಮೂಲಿ ಹಸಿ ಶುಂಠಿನೇ ತಗೋಬೋದು. ತುಂಬಾ ಒಳ್ಳೆಯದು ಅದ್ರದ್ದು ಶುಂಠಿ ರಸ ಅಂತೂ ತುಂಬಾ ಒಳ್ಳೆಯದು ಕಾಫು ಕೋಲ್ಡ್ಗೆ. ಇದೊಂದೆರಡು ಸುತ್ತಾಯಿತು. ಮತ್ತು ಈಗ ಜ್ಯೇಷ್ಠ ಮಧು, ಇದು ಸ್ವೀಟ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ, ತುಂಬಾ ಒಳ್ಳೆಯದು ಇದು. ಪೌಡ್ರ್ ಫಾರ್ಮಲ್ಲೂ ಸಿಗುತ್ತೆ, ಇದು ಚಕ್ಕೆ ಥರನೂ ಸಿಗುತ್ತೆ. ಕೈ ಚೆನ್ನಾಗಿ ವಾಶ್ ಮಾಡ್ಕೊಂಡು ಬಂದಿರಬೇಕು ಸೋಪ್ ಹಾಕ್ಕೊಂಡು.
ಇದೆಲ್ಲ ಮಾಡೋಕ್ಕೆ ಮುಂಚೆ. ಕಲ್ಲೂ ಅಷ್ಟೇ, ಇದು ಬಿಸಿನೀರಲ್ಲಿ ಹಾಕಿ ಕುದಿಸಿದ್ದೀನಿ, ತೊಳೆದಿರೋದು ಇದು. ಇದಕ್ಕೇ ಒಂದೇ ಒಂದು ಚಿಟಕಿಯಷ್ಟು ಎಷ್ಟು ಅರಿಶಿನ. ಅರಿಶಿನ ತುಂಬಾ ಒಳ್ಳೆಯದು ಕೋಲ್ಡು ಕಾಫ್ಗೆಲ್ಲ. ಒಂದು ಚಿಟಕಿ ಹನಿ, 1 ಡ್ರಾಪು, 1-2-3 ಡ್ರಾಪ್ ಅಷ್ಟೊತ್ತು ಸಾಕು. ಅದು ಜ್ಯೇಷ್ಠ ಮಧುನೇ ಸ್ವೀಟ್ ಬಂದಿರುತ್ತೆ. ಅದೇ ಹನಿನೂ ಒಳ್ಳೆಯದು ಥ್ರೋಟ್ ಇನ್ಫೆಕ್ಷನ್ಗೆ ಮತ್ತು ಕಾಫು ಕೋಲ್ಡು ಅದಕ್ಕೆಲ್ಲ ತುಂಬಾ ಒಳ್ಳೆಯದು ಇದು. ಇದನ್ನು ಕೈ ತೊಳೆದಿರ್ತೀವಿ ಚೆನ್ನಾಗಿ. ಇದನ್ನು ನೀಟಾಗಿ ಎಲ್ಲನೂ ಹೀಗೆ ಮಿಕ್ಸ್ ಮಾಡೋದು. ಮಿಕ್ಸ್ ಮಾಡಿಬಿಟ್ಟು ಒಂದು ಕಡಲೆಕಾಳಷ್ಟು ದಪ್ಪ ಒಂದು ಪೇಸ್ಟ್ ಬರುತ್ತೆ, ಎಲ್ಲ ಸೇರಿ, ಇಷ್ಟನ್ನು ಸೇರಿ ಹೀಗೆ ಇದನ್ನು ಸ್ಪೂನ್ಗೆ ಹಾಕೊಳ್ಳೋದು. ಹೀಗೆ ಎಲ್ಲ ಸೇರಿಸಿ ಹೀಗೆ ಮಾಡ್ಕೊಳ್ಳೋದು. ಇದು 2 ದಿನ ನೀವು 2 ಟೈಮ್ಸು 2 ಡೇಸು ಕೊಟ್ಟರೆ ಸಾಕು. ಬೇಗ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ, ನಿಮಗೇನೆ ಗೊತ್ತಾಗುತ್ತೆ ಬೇಗ. ಕಾಫ್ ಇರೋದು, ಕೋಲ್ಡ್ ಆಗಿರೋದು, ಮೂಗಲ್ಲಿ ರನ್ನಿಂಗ್ ನೋಸು ತುಂಬ ಬೇಗ ಅದೆಲ್ಲ ಆಗ್ತಾ ಇದ್ದಂಗೆ ಆಟೋಮೆಟಿಕ್ಕಾಗಿ ಮೈ ಬಿಸಿ ಬಂದ್ಬಿಡುತ್ತೆ ಮಕ್ಕಳಿಗೆ. ಜ್ವರ, ಅದಕ್ಕೆ ಲೈಟಾಗಿ ಜ್ವರನೂ ಇರುತ್ತೆ. ಎಲ್ಲದಕ್ಕೂ ತುಂಬಾ ಒಳ್ಳೆಯದು ಇದು. ಫಸ್ಟ್ ಒಂದು 2 ಡೇಸ್ ಎಲ್ಲ ಕೊಟ್ಟು ನೋಡಿ, 1-2-3 ಡೇಸು ಲೈಟಾಗಿರುತ್ತಲ್ಲ ಅಂಥ ಮಕ್ಕಳಿಗೆ, ಸಣ್ಣ ಮಕ್ಕಳುಗಳಿಗೆ. ಇದು 6+ ಮಂತ್ಸ್ ಮಕ್ಕಳಿಗೆ ಇದು. ಅದೇ 6 ಮಂತ್ಸ್ಗಿಂತ ಕಡಿಮೆ ಮಕ್ಕಳಿಗಾದರೆ, ಕಡಿಮೆ ಚಿಕ್ಕ ಮಕ್ಕಳಿಗಾದರೆ ಇದರಲ್ಲಿ ಆಫು ಎಲ್ಲನೂ 1-2 ಸುತ್ತು ಅಷ್ಟೇ. ಸ್ವಲ್ಪ ಜಾಸ್ತಿ ತೆಗೆದಿದ್ದೀನಿ, ಅವು 1-2 ಸುತ್ತಬಿಟ್ಟು ಇದರಲ್ಲಿ ಆಫು ಕೊಡೋದು. ಇದು ಕೊಟ್ಟಾದಮೇಲೆ ಒಂದು ಸ್ವಲ್ಪ ಗಂಟ್ಲಲ್ಲಿ ಇರಬೇಕು ಇದು. ತಕ್ಷಣ ಹಾಲು ಕುಡಿಸೋದೇ ಆಗಲಿ, ಇನ್ನೊಂದೇನೋ ತಿನ್ನಿಸೋದೇ ಆಗಲಿ, ನೀರು ಕುಡಿಸೋದೇ ಆಗಲಿ ಮಾಡಬಾರ್ದು. ಎಲ್ಲ ಆದಮೇಲೆ ಲಾಸ್ಟು ನೀವು ಮಲಗಿಸ್ತಾ ಇರ್ತೀರಲ್ವ, ಆ ಟೈಮಲ್ಲಿ ಇದನ್ನೇ ನೆಕ್ಕಿಸ್ಬಿಟ್ಟು ಮಲಗಿಸ್ಬಿಡಿ. ಗಂಟ್ಲಲ್ಲಿ ಇರಬೇಕು ಇದು. ನೀವು ಬೇಗ ರಿಸಲ್ಟ್ ಬರುತ್ತೆ ಇದು. ತುಂಬಾ ಬೇಗ ಕಾಫೆಲ್ಲ ಕೋಲ್ಡು ಎಲ್ಲ ಕಡಿಮೆ ಆಗಿಬಿಡುತ್ತೆ. ನಿಮ್ಗೆ ಗೊತ್ತಾಗುತ್ತೆ. ನಿಮಗೆ ಒಂದು 2 ಡೇಸ್ ಈ ರೀತಿ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಆಮೇಲೆ ಬೇಕಾದ್ರೆ ನೀವು ಡಾಕ್ಟ್ರಿಗೆಲ್ಲ ತೋರಿಸ್ಕೋಬೋದು.